ಹಾಯ್ ಎಲ್ರಿಗೂ ನಮಸ್ಕಾರ. ಮನೆ ಅಲ್ಲಿದ್ದು ಊರಿದ್ದು ಕೋಳಿ ಮೊಟ್ಟೆ ಅಂತ ಗೊತ್ತಿಲ್ಲ. ಎಲ್ರು ದಯವಿಟ್ಟು ಕೇಳಿ, ಹೊಸ ನಾಮಕರಣ ಆಗಿದೆ ವಾಸಿಮಲ್ಲಿ ಅಂತ ಹೇಳಿ. ಕಾಸಿ ಮಟ್ರು ಅಲ್ಲೇ. ಹಾಯ್ ಎಲ್ರಿಗೂ ನಮಸ್ಕಾರ. ಮನುಷ್ಯ ಸಂದೇಶ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಮಂಗಳೂರಿಗೆ ಬಂದಿದ್ದೇವೆ, ಅಂದ್ರೆ ಕಾರ್ಕಳದಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಹಾಗಾಗಿ ಮಂಗಳೂರಿಗೆ ಬಂದಿದ್ದೇವೆ. ಇವತ್ತು ಕಲರ್ಸ್ ಕನ್ನಡದಿಂದ ನಾನು ಹೋಗ್ತಿದ್ದೇನೆ, ಝೀ ಕನ್ನಡದಿಂದ ಮೆಹಬೂಬ್ ಅವರು ಬರ್ತಿದ್ದಾರೆ. ಹಾಗಾಗಿ ಮತ್ತೆ ನಮ್ಮ ಮಂಗಳೂರಿನ ಒಳ್ಳೊಳ್ಳೆ ಗಾಯಕರಿಂದ ಇವತ್ತೊಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮೂಡಿ ಬರಲಿದೆ. ನೋಡುವ ಅಲ್ಲಿ ಏನೇಲಾಗುತ್ತೆ ಅಂತ. ಈಗ ನಾನು ಫುಲ್ ರೆಡಿಯಾಗಿದ್ದೇನೆ, ಬಿಟ್ಟೆ ರೆಡಿ ಆಗ್ತಿದ್ದಾಳೆ, ಇಬ್ಬರು ಈಗ ಇಲ್ಲಿಂದ ಹೊರಡಬೇಕು. ನಿಮಗೆ ಅಲ್ಲಿ ಸಿಗ್ತೇವೆ. ಬಾಯ್ ಬಾಯ್. ಎಸ್, ಇವಳು ಕೂಡ ರೆಡಿಯಾಗಿ ಬಂದಳು ನೋಡಿ, ಫುಲ್ ಜಿಗ್ಗಾಗಿದ್ದಾಳೆ. ಫುಲ್ ಹೂವಿನ ಬಾಣದಂತೆ ಅನ್ನೋದೊಂದು ಹೂವಿನ ಬಟ್ಟೆ. ನೋಡುವ ಅಲ್ಲಿ ಹೋಗಿ ಅಲ್ಲಿ ಸಿಗ್ತೇವೆ, ಯಾಕಂದ್ರೆ ಈಗ ಸ್ವಲ್ಪ ಲೇಟ್ ಆಯ್ತು, ಬೇಗ ಹೋಗ್ಬೇಕು. ಅಲ್ಲಿ ಸಿಗುವ, ಜಾಲಿ ಮಾಡುವ. ಬಾಯ್ ಬಾಯ್. ನಮ್ಮ ರೋಡ್ ಸ್ವಲ್ಪ ಗುಡ್ಡ ಅಲ್ಲಿ ಕಾಣಿಸುದಿಲ್ಲ, ಇಲ್ಲಾದ್ರೆ. ಬಾಯ್ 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 ಬಾಯ್. ನೋಡಿ ಇಲ್ಲಿ ಗಾಡಿ ಮೇಲೆ ಇಟ್ಟಿದ್ದೇವೆ, ಇಲ್ಲಿ ಕಾಣಿಸುದಿಲ್ಲ, ಫುಲ್ ಕತ್ಲೆ. ನೋಡಿ ಇಲ್ಲಿ ಗಾಡಿ ಇಲ್ಲಿದೆ, ಇಲ್ಲಿ ಫುಲ್ ಅಂಧೇರ ಕಾಯ ಮೃಗಾಹೆ. ಎಸ್, ಈಗ ಬೇಗ ಹೊರಡಬೇಕು. ರೀಚ್ ಆದ್ವಿ ಕಾರ್ಕಳಕ್ಕೆ ಬಂದ್ವಿ. ಇಲ್ಲಿ ನೋಡಿ, ಎಲ್ಲ ನಮ್ಮ ಆರ್ಟಿಸ್ಟ್ನವರೆಲ್ಲ ಇಲ್ಲಿದ್ದಾರೆ. ಪ್ರಕಾಶ್ ಪವನ್ ಅಂತಿವರು ಅದ್ಭುತವಾದ ಗಾಯಕರು. ಇನ್ನು ಅಲ್ಲಿ ವಿದ್ಯಾ ಸುವರ್ಣ ಅಂತ ಅಲ್ಲಿ ಗಾಡಿ ಒಳಗಿದ್ದಾರೆ, ಅವ್ರು ಮೇಕಪ್ ಮಾಡ್ತಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ವಿದ್ಯಾ ಸುವರ್ಣ. ಎಸ್, ಮತ್ತೆ ಇಲ್ಲಿ ನಮ್ಮ ಗುಂಗುರ್ಗುದಲ್ಲಿನ ಸುಂದರ ಸುಪ್ರೀತ್ ಸಪಲಿಗ ಅಂತ ಇವರು, ಇವರನ್ನು ನೀವು ನೋಡಿರ್ತೀರಿ, ತುಂಬಾ ಅದ್ಭುತವಾದ ಗಾಯಕ ಹಾಗೂ ಒಳ್ಳೆ ಪರ್ಫಾರ್ಮರ್. ಇಲ್ಲ, ಮೊನ್ನೆ ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ, ಸೂಪರ್ ಆಗಿ. ಇಲ್ಲಿ ಇನ್ನು ಸಭಾ ಕಾರ್ಯಕ್ರಮ ಆಗ್ತಾ ಇದೆ, ಮತ್ತೆ ಸಭಾ ಕಾರ್ಯಕ್ರಮ ಮುಗಿಯಾರೆ. ಈಗ ಸಭಾ ಕಾರ್ಯಕ್ರಮ ಆಗ್ತಾ ಇದೆ, ಇದಾದ್ಮೇಲೆ ನಮ್ದು ಕಾರ್ಯಕ್ರಮ ಶುರು ಆಗುತ್ತಂತೆ. ನೋಡುವ ಅಲ್ಲಿ ಶೋರ್ಮಾ ಬೇಯ್ತಾ ಇದೆ ನಮ್ಗೆಲ್ಲರಿಗೂ, ಅದೇ ನಾವು ವೆಜ್ಜಿ. ನೋಡ ಪ್ರಕಾಶ್, ನನಗೆ ವೀಕ್ಷಕರೇ, ನಾವು ಇಲ್ಲಿ ಪ್ರೋಗ್ರಾಮ್ಗೆ ಬಂದು ಒಂದು ಒಂದೂವರೆ ಗಂಟೆ ಆಯ್ತು, ಇನ್ನು ಸಭಾ ಕಾರ್ಯಕ್ರಮ ಮುಗಿಲಿಲ್ಲ. ನೋಡಿ ಸಹೋದರ ನನ್ನ ಗುಂಗುರುಗುದಲಿನ, ಇನ್ನು ಪ್ರತಿಭಾ ಪುರಸ್ಕಾರ ಆಗ್ತಿದೆ, ಮಕ್ಕಳಿಗೆಲ್ಲ ಬಹುಮಾನ ಕೊಡ್ತಿದ್ದಾರೆ. ಈ ಗಂಟೆ ಎಷ್ಟಾಯ್ತು, 9:30 ಆಯ್ತು. ಇನ್ನು ಒಂದು ಸ್ವಲ್ಪ ಆದ್ಮೇಲೆ ಶುರು ಆಗ್ಬಹುದು. ನೋಡ ಬಾಯ್. Thank you.
ಪ್ರಶಾಂತ್ ಶಾಣೆ ಅವರು ಒಂದು ಬಹುಮಾನದ ವಿತರಣೆಯನ್ನು ಮಾಡಬೇಕು ವಿನಂತಿಸಿಕೊಳ್ತಾ ಇದ್ದೇನೆ. ಇಲ್ಲಿ ಪ್ರೋಗ್ರಾಮ್ ಎಲ್ಲ ಆಯ್ತು, ಇಷ್ಟು ಹೊತ್ತಾಯ್ತು, ಗಂಟೆ ಎಷ್ಟು, ಎರಡೂವರೆ ಗಂಟೆ ಆದ್ರೆ ಆ ಭಾಷಣ ಎಲ್ಲ ಮುಗಿದು ಪ್ರೋಗ್ರಾಮ್ ಮುಗಿಯುವಾಗ 2.5 ಗಂಟೆ ಆಯ್ತು. ನೋಡಿ, ನನ್ನ ಜಾಕೆಟ್ ಅವಳು ಹಾಕಿದ್ದಾಳೆ, ಇಲ್ಲಿ ಫುಲ್ ಚಳಿ ಸ್ಟಾರ್ಟ್ ಆಗಿದೆ. ಹಾಗಾಗಿ ಈಗ ನಾವು ಇಲ್ಲಿಂದ ಹೊರಡುದು. ಈಗ ಇವರು ಇನ್ನೊಬ್ರು ಸಿಂಗರ್ ಶ್ರೀಜಾ ಅಂತ ನಮ್ಮ ಇವತ್ತು ಆರ್ಕೆಸ್ಟ್ರಾಗೆ ಬಂದಿದ್ರು. ಹಾಗೆ ನಾಳೆ ನಾನು ಮೈಸೂರಿಗೆ ಹೊರಡ್ತಿದ್ದೇನೆ, ಅಲ್ಲಿ ಏನೆಲ್ಲ ಆಗುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಬಾಯ್. ಸಾಯಿ ಎಲ್ರಿಗೂ. ನಾವು ಅದೇ ನಿನ್ನ ಪ್ರೋಗ್ರಾಮ್ ಮುಗಿಸಿ ಇವತ್ತು ನನಗೆ ನೈಟ್ ಮೈಸೂರು ಪ್ರೋಗ್ರಾಮ್ಗೆ ಹೊರಡಬೇಕು, ನಾಳೆ ಪ್ರೋಗ್ರಾಮ್ ಇದೆ. ಹಾಗೆ ಮಂಗಳೂರಿಗೆ ಬಂದಿದ್ದೇನೆ. ಇವತ್ತು ನನ್ನ ಫ್ರೆಂಡ್ ರಕ್ಷನ್ ಮಾಡೋರು ಮಸ್ಕತ್ಗೆ ಹೋಗಿದ್ದ, ಹಾಗೆ ಇವತ್ತು ಮಂಗಳೂರು ಏರ್ಪೋರ್ಟ್ನಿಂದ ಅವನನ್ನು ಪಿಕ್ ಮಾಡಲಿಕ್ಕಿತ್ತು. ಹಾಗೆ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಹೋಟೆಲ್ ಮಂದಾರಕ್ಕೆ ಬಂದಿದ್ದೇವೆ. ನಾವಂದರೆ ವೆಜ್ ಅಲ್ಲ, ಹಾಗೆ ಹೋಟೆಲ್ ಮಂದಾರಲ್ಲ ಮಂಗಳೂರಲ್ಲಿ ಒಳ್ಳೆ ಹೋಟ್ಲು. ಈಚೆ ಬಂದರೆ ವೆಜ್ಜಿನವರು ಯಾರಾದರೂ ಇದ್ದರೆ ಇಲ್ಲಿ ಬನ್ನಿ. ನೋಡಿ ವೀಕ್ಷಕರೇ, ನಾವು ಅದೇ ನನ್ನ ಫ್ರೆಂಡ್ ಮಸ್ಕತ್ಗೆ ಹೋಗಿದ್ದ, ಅಲ್ಲಿಂದೆಲ್ಲ ಲಗೇಜ್ ಎಲ್ಲ ತಗೊಂಡು ಅವನ ಮನೆಗೆ ಬಂದ್ವಿ. ಇದು ಅವನಿಗೆ ಸ್ಮರಣಿಕೆ ಕೊಟ್ಟಿದ್ರು ಅಲ್ಲಿ ಓಮನಲ್ಲಿ. ಇದು ಅವರ ರಾಜರದು ಕತ್ತಿ ಅಂತೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಇಲ್ಲಿ ಫ್ರೂಟ್ಸ್ ಇದ್ದು ಡಬ್ಬಿ ಕೊಟ್ಟಿದ್ದಾರೆ, ಇವರು ಈಗ ತೆಗೆದಿದ್ದಾರೆ. ಅದರಲ್ಲಿ ಬಾಳೆಹಣ್ಣು ಆದರೆ ಪರವಾಗಿಲ್ಲ, ಒಳ್ಳೆ ಡ್ರೈ ಫ್ರೂಟ್ಸು ಪರ್ಫ್ಯೂಮ್ ಎಲ್ಲ ಇಟ್ಟು ಕೊಟ್ಟಿದ್ದಾರೆ. ಮತ್ತೆ ಇವಳಿಗೆ ಒಂದು ಬ್ಯಾಗ್ ಇದೆ ಕೈಯಲ್ಲಿ, ಮತ್ತೆ ಇಲ್ಲಿ ಸೆಂಟ್ ಇದೆ, ಮತ್ತೆ ಅವನಿಗೆ ಗುಡಂಜಿ ಸುಮಾರು. ಇನ್ನೊಂದು ನಂಗೆ ಒಂದು ಚಾಕ್ಲೇಟ್ ಕೊಟ್ಟ. ಇದು ಚಾಕ್ಲೇಟ್ ಅಥವಾ ಅಲ್ಲಿದ್ದು ಊರಿದ್ದು ಕೋಳಿ ಮೊಟ್ಟೆ ಅಂತ ಗೊತ್ತಿಲ್ಲ, ಕೋಳಿ ಮೊಟ್ಟೆ. ಎಸ್ ನೋಡಿ, ಸಖತ್ತಾಗಿದೆ, ಅದು ಹೋಗಿ ತಿನ್ಬೇಕು. ಓಮನಿದ್ದು ಚಾಕ್ಲೇಟ್. ನಾನೀಗ ಮೈಸೂರಿಗೆ ಬಂದು ಮೈಸೂರಿಂದ ಮಳವಳ್ಳಿಗೆ ಹೋಗ್ತಾ ಇದ್ದೇನೆ. ಮಳವಳ್ಳಿ ಮಳವಳ್ಳಿಗೆ ರೀಚ್ ಆಗಿದ್ದೇನೆ. ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ, ಹಾಗೆ ಸ್ಕಾರ್ಫ್ ಮಾಸ್ಕ್ ಎಲ್ಲ ಹಾಕೋಬೇಕಾಗುತ್ತೆ, ಯಾಕಂದ್ರೆ ಇವತ್ತು ನೈಟ್ ಪ್ರೋಗ್ರಾಮ್, ವಾಯ್ಸ್ ಕೆಟ್ಟೋದ್ರೂ ಕಷ್ಟ. ಹಾಗಾಗಿ ಈಗ ಇಲ್ಲಿ ಇವತ್ತು ಈಗ ಸ್ಟೇ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ನೈಟ್ ಪ್ರೋಗ್ರಾಮ್ಗೆ ರೆಡಿ ಆಗಬೇಕು. ಇನ್ನೇ ನೈಟ್ ಮಂಗಳೂರಿಂದ ಮೈಸೂರಿಗೆ ಬರುವಾಗ ಸ್ಲೀಪರ್ ಸಿಕ್ಕಿರಲಿಲ್ಲ, ಹಾಗೆ ಸಿಟ್ಟಿಂಗಲ್ಲಿ ಬಂದದ್ದು, ತುಂಬ ಸುಸ್ತಾಗಿತ್ತು. ಹಾಗಾಗಿ ನೋಡುವ, ಈಗ ಹೋಗಿ ರೆಸ್ಟ್ ಮಾಡಿ ಮತ್ತೆ ಸಿಗ್ತೇನೆ. ಸಿಕ್ಕಾಪಟ್ಟೆ ಚಳಿ ಇದೆ ಇಲ್ಲಿ ಭಯಂಕರ, ಮತ್ತೆ ಸಿಗ್ತೇನೆ. ಬಾಯ್ ಬಾಯ್. ಇಲ್ಲಿ ರೂಮ್ಗೆ ಬಂದೆ. ಈಗ ಮಳವಳ್ಳಿ ಜಂಕ್ಷನಲ್ಲಿ ಒಂದು ರೂಮ್ ಕೊಟ್ಟಿದ್ದಾರೆ. ಇಲ್ಲಿ ಬೆಳಿಗ್ಗೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ತಟ್ಟೆ ಇಡ್ಲಿ ಇತ್ತು, ತುಂಬ ಚೆನ್ನಾಗಿತ್ತು. ತಟ್ಟೆ ಇಡ್ಲಿ ಅಂದರೆ ಬೆಂಗಳೂರಲ್ಲಿ ಫುಲ್ ಫೇಮಸ್, ಇಲ್ಲಿ ಕೂಡ ಸೇಮ್ ಅದೇ ರೀತಿ ಇತ್ತು ಟೇಸ್ಟ್, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನು ತಿಂದು ಈಗ ಇಲ್ಲಿ ರೂಮ್ಗೆ ಬಂದಿದ್ದೇನೆ. ಸ್ವಲ್ಪ ಫ್ರೆಶಪ್ ಆಗಿ ಫುಲ್ ಒಂದು ರೆಸ್ಟ್ ಮಾಡಿ ಮತ್ತೆ ಪ್ರೋಗ್ರಾಮ್ ರೆಡಿ ಆಗಬೇಕು. ಹಾಗಾಗಿ ನಿಮಗೆ ಮತ್ತೆ ಸಿಗ್ತೇನೆ ಪ್ರೋಗ್ರಾಮಲ್ಲಿ. ಬಾಯ್ ಬಾಯ್. ಇಲ್ಲಿ ಫುಲ್ ರೆಡಿಯೆಲ್ಲ ಆಗಿ ಆಯಿತು. ಈಗ ಕರ್ಕೊಂಡೋಗಿ ಬರ್ತೇನೆ ಅಂತ ಹೇಳಿದರು. 6 ಗಂಟೆ ಆಗ್ತಾ ಬಂತು. ಇವತ್ತು ಪ್ರೋಗ್ರಾಮ್ ಬೇಗ ಸ್ಟಾರ್ಟ್ ಅಂತೆ, ಬೇಗ ಮುಗಿಯುತ್ತೆ ಇಲ್ಲಿ. ಇಲ್ಲಿ ನೋಡಿ ಫುಲ್ ಇವತ್ತಿನ ಗೇಟಪ್ ಇದು ಜಿಗ್ಗಾಗಿದೆ. ಇನ್ನು ಹೋಗಿ ಸ್ಟೇಜಲ್ಲಿ ಧಾಮ್ ಧಾಮ್ ಆಗಿ ಪರ್ಫಾರ್ಮೆನ್ಸ್ ಮಾಡಬೇಕು. ಇವತ್ತಿನ ಕಾರ್ಯಕ್ರಮ ಒಳ್ಳೆಯದಾಗಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಇವತ್ತು ಅದೇ ಬಿಟ್ಟೆ ಬರಲಿಲ್ಲ ನನ್ನ ಜೊತೆ, ಅವಳು ಮಿಸ್ಸಿಂಗ್, ಹಾಗಾಗಿ ಮಿಸ್ ಮಾಡ್ತಿದ್ದೇನೆ ಅವಳಿಗೆ. ಅವಳು ಅಂದರೆ ಕೆಲವು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಕೆಲವು ಕಡೆ ನನಗೆ ಬೇರೆ ಬೇರೆ ಕಡೆ ಹೋಗ್ಲಿಕ್ಕೆ ಇರುತ್ತೆ, ಹಾಗಾಗಿ ಸಮಸ್ಯೆ ಆಗುತ್ತೆ. ವೆದರ್ ಎಲ್ಲ ಚೇಂಜ್ ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಹೋಗಿ ಇನ್ನು ಕಾರ್ಯಕ್ರಮದಲ್ಲಿ ಸಿಗ್ತೇನೆ. ಬಾಯ್. ಹಾಂ, ಈಗ ಆಲ್ರೆಡಿ ಸ್ಟೇಜ್ಗೆ ರೀಚ್ ಆಗಿದ್ದೇನೆ. ಈಗ ಸ್ವಲ್ಪ ಹೊತ್ತಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಈಗ ಸಭಾ ಕಾರ್ಯಕ್ರಮ ಎಲ್ಲ ಇದೆ ಅಂತೆ. ಇಲ್ಲಿ ಅದ್ಭುತವಾದ ಗಾಯಕರು ಕೂಡ ನಮ್ಮ ಜೊತೆ ಇದ್ದರು. ಇಲ್ಲಿ ಚಾನಲಿಂದ ನಾನೊಬ್ಬನೇ ಬಂದಿದ್ದೆ, ಅಂದರೆ ಬೇರೆ ಗಾಯಕರು ಇರಲಿಲ್ಲ. ಹಾಗಾಗಿ ಕಾರ್ಯಕ್ರಮ ಮಾತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿ ಉದಯ್ ಕೆ ಉದಯ್ ಅನ್ನೋರು ತುಂಬ, ಇಲ್ಲಿ ಒಂದು ನಮ್ಮ ರಾಜಕೀಯದಲ್ಲಿ ಕೆಲವು ವ್ಯಕ್ತಿಗಳು MLAಗಳೆಲ್ಲ ಹೇಗೆ ಫೇಮಸ್ ಇರ್ತಾರೆ ಅದೇ ರೀತಿ, ಅದಕ್ಕಿಂತಲೂ ಹೆಚ್ಚು ಅಂತಲೇ ಹೇಳ್ಬೋದು. ಯಾಕೆಂದರೆ ಒಳ್ಳೆಯ ಒಂದು ಸಮಾಜ ಸೇವಕರು, ಈ ಊರಿಗೆ ತುಂಬ ಕೊಡುಗೆಯನ್ನು ನೀಡಿದಂಥವ್ರು. ಅವರ ಒಂದು ಲೈವ್ ಚಿತ್ರವನ್ನು ಶಿವಕುಮಾರ್, ಚಿತ್ರದುರ್ಗ ಶಿವಕುಮಾರ್ ಅನ್ನೋರು, ಗಿನ್ನಿಸ್ ದಾಖಲೆ ಬರೆದ ಒಂದು ಅದ್ಭುತವಾದ ಪೇಂಟರ್, ಇವರು ಅವರಿಗೆ ಒಂದು ಕೊಡುಗೆಯಾಗಿ ಕೊಡ್ತಿದ್ದಾರೆ. ತುಂಬ ಅದ್ಭುತವಾಗಿತ್ತು ಅವರ ಪರ್ಫಾರ್ಮೆನ್ಸ್. ಎಸ್, ನೋಡ್ಬೋದು ನೀವು ಇಲ್ಲಿ ಒಂದು ಅದ್ಭುತವಾದ ಕಲಾವಿದ, ತುಂಬ ಮಕ್ಕಳಿಗೆ ಕೂಡ ಒಂದು ಸಪೋರ್ಟ್ ಮಾಡೋ ಮುಖಾಂತರ ಈ ಒಂದು ಕಲಾವಿದ ಅವರು ಕೂಡ ಬೆಳೆಯೋದಲ್ಲದೆ ಬೇರೆಯವ್ರನ್ನ ಕೂಡ ಬೆಳೆಸ್ತಾ ಇದ್ದಾರೆ. ಅದೇ ರೀತಿ ಉದಯ್ ಸರ್ ಕೂಡ ಅಷ್ಟೇ, ಈ ಊರಿಗೆ ತುಂಬ ಅಂದರೆ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ ಈ ಹಳ್ಳಿಯ ಜನಕ್ಕೆ. ನೋಡ್ಬೋದು ನೀವಿಲ್ಲಿ ದಂಪತಿಗಳಿಗೆ ಈ ಒಂದು ಪೇಂಟಿಂಗನ್ನು ಗಿಫ್ಟಾಗಿ ಕೊಡ್ತಿದ್ದಾರೆ ಇವರು.
ಇಲ್ಲಿ ಅವರಿಗೆ ಹಾಕ್ಲಿಕ್ಕೆ ಆ ಕಮಿಟಿಯವರು ಒಂದು ಹಾರ ತಕೊಂಡು ಬಂದಿದ್ರು, ತುಂಬಾ ಒಂದು ದೊಡ್ಡ ಗಾತ್ರದ ಹಾರ. ಈ ಮೊಬೈಲಲ್ಲಿ ಸ್ವಲ್ಪ ಚಿಕ್ಕದು ಕಾಣುತ್ತೆ, ತುಂಬಾ ಒಂದು ಅದ್ಭುತವಾಗಿತ್ತು. ಬೇರೆ ಬೇರೆ ಬಣ್ಣದ ಹೂಗಳಿಂದ ಹೊಂದಿದೊಂದು ದೊಡ್ಡ ಹಾಯ್. ನಿನ್ನೆ ಪ್ರೋಗ್ರಾಮ್ ತುಂಬಾ ಲೇಟ್ ಆಗಿತ್ತು ಮುಗಿಯುವಾಗ, ಇಲ್ಲಿ ಬರುವಾಗ 3 ಗಂಟೆ ಆಗಿತ್ತು. ಹಾಗೆ ಬಂದು ಮಲಗಿ ಈಗ 11:30 ಆಯಿತು. ಈಗ ಶ್ರೀಗೆ ಹೋಗಿ ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಇವತ್ತು ನೈಟ್ ಶ್ರೀರಂಗಪಟ್ಟಣದಲ್ಲಿ ಕಾರ್ಯಕ್ರಮ ಇದೆ, ಹಾಗೆ 3 ಗಂಟೆಗೆ ಅಲ್ಲಿ ಹೋಗಲಿಕ್ಕಿದೆ. ನೋಡು ಇವತ್ತೇನೆಲ್ಲ ಆಗುತ್ತೆ ಅಂತ ನಾನು ಆದಷ್ಟು ವೀಡಿಯೋಸ್ಗಳನ್ನು ತೆಗಿಲಿಕ್ಕೆ ಟ್ರೈ ಮಾಡ. ಮಳವಳ್ಳಿಯಿಂದ ಇಲ್ಲಿ ಮೈಸೂರಿಗೆ ಬಂದು ಅಲ್ಲಿಂದ ಶ್ರೀರಂಗಪಟ್ಟಣ ರೀಚ್ ಆಗಿದ್ದೇನೆ. ಇಲ್ಲಿ ನಾದಿರಬಾನು, ದಿವ್ಯ ರಾಮಚಂದ್ರ ಅವರು ಮತ್ತು ಕಾಸಿಂ ಅಲ್ಲಿ ಮತ್ತು ಅಬ್ಬಾಜಿ ಬಂದಿದ್ದಾರೆ, ವಾಸಿಂ ಅಲ್ಲಿ. ಹಾಗೆ ಇವತ್ತಿನ ಮುಖ್ಯ ಗಾಯಕರು ಇವರೆಲ್ಲ. ಎಲ್ಲರೂ ದಯವಿಟ್ಟು ಕೇಳಿ, ಹೊಸ ನಾಮಕರಣ ಆಗಿದೆ ವಾಸಿಂ ಅಲ್ಲಿ ಅಂತ ಹೇಳಿ. ಕಾಸಿಂ ಹತ್ರ ಅಲ್ವೇ ಅಲ್ಲ ಅವ್ರದ್ದು, ಅಂದ್ರೆ ಈವೆಂಟ್ ಅವ್ರು ಕಾಲ್ ಮಾಡಿ ಅವರು ವಾಸಿಂ ಹತ್ರ ಕೊಡಿ ಅಂತ ಹೇಳಿದ್ರೆ, ಹಾಗೆ ಅವ್ರು ವಾಸಿಂ ಇವತ್ತಿನ ಹೆಸರು. ಒಂದವರಿಂದ ವೇಟ್ ಮಾಡ್ತಾ ಇದೀವಿ, ಇನ್ನೂ ವೆಹಿಕಲ್ ಕಳಿಸಿಲ್ಲ. ಹೌದು, ಈಗ ವೆಹಿಕಲ್ ಬಂದ ಮೇಲೆ ಅಲ್ಲಿಂದ ಹೋಗ್ಬೇಕು. ಇವತ್ತು ವಿಡಿಯೋ ಈವೆಂಟ್ ಅವ್ರು ನೋಡಿದ್ರೆ ನಾನು ಮತ್ತೆ ಅಲ್ಲಿ ಹೋಗಿ ಸಿಗುವ. ಬಾಯ್ ಬಾಯ್. ರೂಮ್ಗೆ ಬಂದ್ವಿ ನಮ್ಮ ಬೆಳಗೋಳದಲ್ಲಿ, ಶ್ರವಣ ಬೆಳಗೋಳ ಶ್ರೀರಂಗಪಟ್ಟಣದ ಬೆಳಗೋಳ. ಇಲ್ಲಿ ವಾಸಿಂ ಬಾಯ್ ಅವರು ಫುಲ್ಲು ಸ್ಲೀಪಿಂಗ್ ಮಾಡ್ತಿದ್ದಾರೆ. ಕಾಸಿಂ ಬಾಯ್ ವರ್ಸಸ್ ಅಲಿಯಾಸ್ ವಾಸಿಂ ಬಾಯ್, ಎಸ್ ಇಲ್ಲಿ ಅರ್ಬಾಸ್ ಅವರಿಗೆ ಕುತ್ಕೊಂಡು ಕತೆ ಹೇಳ್ತಿದ್ದಾರೆ. ಎಸ್, ನಾನು ಫುಲ್ ರೆಡಿ ಆಗಿದ್ದೇನೆ. ಇವರು ಇನ್ನೂ ರೆಡಿ ಆಗಬೇಕು, ಅವ್ರಿಗೆ ನೀರು ಬಿಸಿ ಆಗ್ತದೆ. ರೆಡಿಯಾಗಿ ಈಗ ಪ್ರೋಗ್ರಾಮ್ಗೆ ಹೋಗಿ ಜಾಲಿ ಮಾಡೋದು. ಬನ್ನಿ ಎಲ್ಲ, ನಮ್ಮ ಹಿರಿಯರು ವೇದಿಕೆ ಮುಂಭಾಗದಲ್ಲಿ ಕೂರ್ಬೇಕು. ಸೌಂಡ್ ಚೆಕ್. ಮೈಸೂರಿದ್ದು ಪ್ರೋಗ್ರಾಮ್ ಎಲ್ಲ ಮುಗಿಸಿ ರಾತ್ರಿ ಅಲ್ಲಿಂದ ಹೊರಟು ಬಾ. ಫುಲ್ ಅವಾಂತರ. ನಿನ್ನೆ ರಾತ್ರಿ ಬಸ್ ಸಿಗದೆ ಲಾಸ್ಟ್ ಬಸ್ 11:40 ಇವತ್ತು ಬಿಟ್ಟೆ ಬಂದೆ ಹೇಳಿ. ಮಂಗಳೂರಿಗೆ ಬಂದೇನೆ. ಹೆಜಮಾಡಿಯಲ್ಲಿ ಒಂದು ಭಜನಾ ಕಾರ್ಯಕ್ರಮ ಇದೆ. ಬಹಳ ದಿನದ ನಂತರ ಒಂದು ಭಜನಾ ಕಾರ್ಯಕ್ರಮ, ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಯಾಕಂದರೆ ಭಜನಾ ಕಾರ್ಯಕ್ರಮ ತುಂಬ ಸಮಯ ಆಯಿತು ಬರದೆ. ನಿನ್ನೆ ರಾತ್ರಿ ಬಸ್ ಎಲ್ಲ ಸಿಗದೆ ಪುತ್ತೂರಿಗೆ ಬಂದು ಅಲ್ಲಿಂದ ಬಂದು ಹೇಗೂ ಮಂಗಳೂರಿಗೆ ರೀಚ್ ಆದೆ. ಯಾಕಂದರೆ ಪ್ರೋಗ್ರಾಮ್ ವಹಿಸ್ಕೊಂಡಾಗಿದೆ. ಹಾಗಾಗಿ ಕಷ್ಟ. ಇವತ್ತು ನೈಟ್ ಕುಂದಾಪುರದಲ್ಲಿದೆ, ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗಬೇಕು. ಅಲ್ಲಿ ಸಿಗುವ. ಹಾಯ್, ಬಾಯ್. ಗಿಳಿಯು ಬಂದು ಕರೆದೊಡಿಲ್ಲ ರಾಮ, ಗಿಳಿಯು ಬಂದು ಕರೆದೊಡಿಲ್ಲ ರಾಮ ರಾಮ, ಗಿಳಿಯು ಇವತ್ತಿನ ಭಜನೆ ಕಾರ್ಯಕ್ರಮ ಎಲ್ಲ ಮುಗೀತು. ಹಾಗೆ ಈಗ ಕುಂದಾಪುರ ನೈಟ್ ಪ್ರೋಗ್ರಾಮ್ ಇದೆ, ಒಂದು ಈವೆಂಟ್ ಇದೆ, ಹಾಗೆ ಅಲ್ಲಿಗೆ ಹೋಗಬೇಕು. ಹಾಗಾಗಿ ಮೊನ್ನೆಯಿಂದ ಕಂಟಿನ್ಯೂ ಈ ವಿಡಿಯೋ ನಾನು ವ್ಲಾಗ್ ಮಾಡ್ತಿದ್ದೇನೆ. ಟ್ರಾವೆಲ್ ಖುಷಿ ಏನಿಲ್ಲ, ಹಾಗೇನಿಲ್ಲ, ಜಾಲಿ ಅಷ್ಟೇ, ಹಾಗೇನಿಲ್ಲ. ಹಾಗೆ ಈ ವ್ಲಾಗ್ ಅನ್ನು ನಾವು ಇವತ್ತು ಎಂಡ್ ಮಾಡ್ತಿದ್ದೇವೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಜಾಲಿ, ಇನ್ನು ಗೊತ್ತಲ್ಲ ನಿಮಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ಇನ್ನಷ್ಟು ಹೆಚ್ಚಿನ ಮನರಂಜನೆಗಳೊಂದಿಗೆ ಅಲ್ಲಿವರೆಗೆ ಬಾಯ್ ಬಾಯ್. ಟೇಕ್ ಕೇರ್. ಹ್ಯಾಪಿ ನ್ಯೂ ಇಯರ್.